ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ? ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿವತ್ತು ಯಾವುದೋ ಒಂದು ಪ್ರಾಡಕ್ಟ್ ಓಪನ್ ಮಾಡ್ತಿರೋದನ್ನು ತೋರಿಸ್ತಿದ್ದೀನಿ ಅಂತ ನೋಡ್ತಿದ್ದೀರಾ ಅಲ್ವಾ ಸ್ನೇಹಿತರೆ. ಇದು ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟಿಂದ ನಾನು ತೊಗೊಂಡಿರೋದು. ಏನಿದು ಅಂತ ಅಂದರೆ, ನನ್ನ ವೀಡಿಯೋಸಲ್ಲಿ ಕ್ಲಾರಿಟಿ ಇರಲ್ವಲ್ಲ ಕೆಲವೊಮ್ಮೆ, ಸೊ ಅದಕ್ಕೋಸ್ಕರ ವಿಡಿಯೋ ಚೆನ್ನಾಗಿ ಬರಲಿ, ಕ್ಲಾರಿಟಿ ಚೆನ್ನಾಗಿ ಬರಲಿ ಅಂತೇಳಿ ರಿಂಗ್ ಲೈಟನ್ನು ಪರ್ಚೇಸ್ ಮಾಡಿದೆ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಆನ್ಲೈನಲ್ಲಿ ಪ್ರಾಡಕ್ಟ್ ಬುಕ್ ಮಾಡ್ಬೇಕಾದ್ರೆ ನಾವೆಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡು ನಿಮಗೆ ಯಾಕೆ ಇದನ್ನು ಶೇರ್ ಮಾಡ್ತಿದ್ದೀನಿ ಅಂತಂದರೆ, ನೀವೇನಾದ್ರು ಪ್ರಾಡಕ್ಟನ್ನು ಬೈ ಮಾಡಿದ್ರೆ ಓಪನ್ ಮಾಡಬೇಕಾದ್ರೆ ಈ ಥರ ವಿಡಿಯೋ ಮಾಡಿಟ್ಕೊಳ್ಳಿ. ನೋಡಿ, ರಿಂಗ್ ಲೈಟ್ ಇದೇನು ಚೆನ್ನಾಗಿದೆ ಇದು, ಬಟ್ ಟ್ರೈಪಾಡ್ ತೋರಿಸ್ತೀನಿ ನೋಡಿ. ಟ್ರೈಪಾಡ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ನಿಮಗಿಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ, ಸ್ವಲ್ಪ ಈ ಥರ ಡ್ಯಾಮೇಜ್ ಆಗಿದೆ. ಸೊ ಈ ಥರ ವಿಡಿಯೋ ಮಾಡಿಕೊಂಡ್ರೆ ನಾವು ರಿಟರ್ನ್ ಮಾಡ್ಕೋಬಹುದು. ನಾನು ಇದಕ್ಕೆ 1500 ರೂಪಾಯಿ ಪೇ ಮಾಡಿದ್ದು, ಬಟ್ ಅಷ್ಟು ದುಡ್ಡಿಗೆ ಇದು ಅಷ್ಟು ವರ್ತಿ ಅನ್ನಿಸ್ಲಿಲ್ಲ ನನಗೆ. ಕೆಲವೊಮ್ಮೆ ವಿಡಿಯೋ ಮಾಡಬೇಕಾದ್ರೆ ಶೇಕ್ ಆಗುತ್ತೆ. ಸೊ ಇದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಇದೇ ಥ್ರೆಡ್ಡಿಂಗ್ ಇರುತ್ತಲ್ಲ, ಇದೆಲ್ಲ ಈ ಥರ ಟೈಟ್ ಮಾಡೋದು, ಲೂಸ್ ಮಾಡೋದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ನೋಡಬೇಕು. ಸೊ ನಿಮ್ಮ ಹತ್ರ ಇದನ್ನು ಶೇರ್ ಮಾಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಕೇಳ್ತಿದ್ರಿ, ನೆನ್ನೆ ವಿಡಿಯೋ ಹಾಕಿಲ್ಲ ನಾನು, ಪಾಪುಗೆ ಏನಾಗಿದೆ ಅಕ್ಕ ಅಂತ ಕೇಳಿದ್ರಿ. ಹುಷಾರಿಲ್ಲ ಅಂತಂದ್ಬಿಟ್ಟು ನೆನ್ನೆ ವಿಡಿಯೋ ಹಾಕಿಲ್ಲ. ಏನಾಗಿದೆ ಇವತ್ತು ಕೂಡ ಒಂದು ಹೋಮ್ ರೆಮಿಡಿನ ತೋರಿಸ್ತೀನಿ. ಸೊ ನನ್ನ ವೀಡಿಯೋಸಲ್ಲಿ ಏನಾದರೂ ಒಂದು ಮಾಹಿತಿ ಇದ್ದೇ ಇರುತ್ತೆ, ನಿಮ್ಮೆಲ್ರಿಗೂ ಗೊತ್ತಿರೋ. ಬಟ್ ಹೈಟ್ ಚೆನ್ನಾಗಿದೆ, ನಾನು ನಿಂತ್ಕೊಂಡು ವಿಡಿಯೋ ಮಾಡೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಸೊ ಅದೊಂದು ಯೂಸ್ ಆಯಿತು. ಸೊ ನೋಡಿ, ಈ ಥರ ಟೈಟ್ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಂದು. ಸೊ ನನ್ನ ಮಕ್ಳ ಕೈಗೆ ಸಿಗ್ದಾಗೆ ಇದನ್ನು ಇಟ್ಕೋಬೇಕು. ಇದು ನೋಡಿ, ಫುಲ್ಲು ಕೋಲ್ಡ್ ಆಗಿದೆ. ಯಾಕೆ ಅಂತಂದರೆ, ಮೊನ್ನೆ ಪಿತೃಪಕ್ಷ ಇತ್ತಲ್ಲ ಸ್ನೇಹಿತರೆ, ಅವತ್ತು ಕಪ್ಪು ದ್ರಾಕ್ಷಿನ ತಿಂದು ಈ ಥರ ಮಾಡ್ಕೊಂಡಿದ್ದಾನೆ. ಪೂಜೆ ಇತ್ತು ನಮ್ಮ ಮನೆಯಲ್ಲಿ, ಆ ಸಮಯದಲ್ಲಿ ಹೇಳಿದ್ರೆ ಕೇಳಲಿಲ್ಲ. ಸೊ ಬ್ಲ್ಯಾಕ್ ಕಲರ್ ಗ್ರೇಪ್ಸ್ ತಿಂದು ಈ ಥರ ಕೋಲ್ಡ್ ಆಗಿದೆ ಅವನಿಗೆ. ಸೊ ಅದಕ್ಕೋಸ್ಕರ ಹೋಮ್ ರೆಮಿಡಿ ನಾನು ತಾಯಿ ಎದೆ ಹಾಲಲ್ಲಿ ತೇದು ಹಾಕೋ ಒಂದು ಹೋಮ್ ರೆಮಿಡಿನ ಶೇರ್ ಮಾಡಿದ್ದೆ. ಬಟ್ ಕೆಲವರು ಅಕ್ಕ, ನಮ್ಮ ಹತ್ರ ಹಾಲಿಲ್ಲ ಅಂದರೆ ಯಾವುದರಲ್ಲಿ ನಾವು ಮಗುಗೆ ಮೆಡಿಸಿನ್ ಹಾಕ್ಬೋದು ಅಂತ ಕೇಳಿದ್ರಿ. ಸೊ ಅಂಥವರಿಗೆ ಈ ವಿಡಿಯೋದಲ್ಲಿ ನೋಡಿ ಮಾಹಿತಿ ಇದೆ. ಏನಂತಂದರೆ, ನಿಮ್ಮ ಹತ್ರ ಎದೆ ಹಾಲಿಲ್ಲ ಅಂತಂದರೆ ಈ ಥರ ಕೃಷ್ಣ ತುಳಸಿನ ತೊಗೊಂಡ್ರೆ ತುಂಬ ಒಳ್ಳೆಯದು. ನಿಮ್ಗೆ ಸಿಕ್ಕಿಲ್ಲ ಅಂದರೆ ನಾರ್ಮಲ್ ಕಪ್ಪು ತುಳಸಿ ಅಂತಾರೆ, ಸೊ ಕೃಷ್ಣ ತುಳಸಿನ. ಸಿಕ್ಕಿಲ್ಲ ಅಂದರೆ ಬಿಳಿ ತುಳಸಿನ ತೊಗೊಳ್ಳಿ. ಸೊ ತೊಗೊಂಡು ಈ ಥರ ಚೆನ್ನಾಗಿ ಕುಟ್ಟಿ ಅದರ ರಸನ ತೆಗೆದುಕೊಳ್ಬೇಕಾಗುತ್ತೆ. ಆ ರಸದ ಜೊತೆಗೆ ನಾನಿಲ್ಲಿ ಅರಿಶಿನದ ಕೊಂಬು, ಮೆಣಸು, ಜೊತೆಗೆ ನೀವು ಬೇಕಿದ್ರೆ ಬೆಳ್ಳುಳ್ಳಿನೂ ತೆಗೆದುಕೋಬೋದು. ನಾನು ಕೃಷ್ಣ ತುಳಸಿ ಕೂಡ ಸ್ಟ್ರಾಂಗ್ ಇರುತ್ತಲ್ಲ, ಅದಕ್ಕೆ ಮೆಣಸು ಮತ್ತು ಅರಿಶಿನದ ಕೊಂಬು ಇದೆರಡನ್ನು ಮಾತ್ರ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಕಿದ್ದರೂ ಕೂಡ ಆ್ಯಡ್ ಮಾಡ್ಕೋಬೋದು, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. ತುಳಸಿನ ಕುಟ್ಕೊಂಡ್ಮೇಲೆ ಈ ಥರ ಕಲ್ಲು ನೀಟಾಗಿರೋದೊಂದು ಕಲ್ಲು ಇಟ್ಕೊಂಡ್ರೆ ಒಳ್ಳೆಯದು. ಮಗುಗೆ ಯಾವುದೇ ರೀತಿ ಈ ಸುತ್ಕಾರ ಆಗ್ತೀರ ಅಂದರೂ ಕೂಡ ಸಾಕಷ್ಟು ಮಕ್ಕಳಿಗೆ ನೀವು ಕೇಳೋ ರೀತಿ ಎಲ್ಲ ಹೋಮ್ ರೆಮಿಡಿ ವೀಡಿಯೋಸ್ನೂ ಕೂಡ ಹಾಕಿದ್ದೀನಿ. ಸೊ ಎಲ್ಲ ಕೂಡ ಐ ಕಾರ್ಡು ಎಂಡ್ ಸ್ಕ್ರೀನಲ್ಲಿ ಹಾಕ್ತಿರ್ತೀನಿ. ಸೊ ದಯವಿಟ್ಟು ತಪ್ಪದೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಸ್ವಲ್ಪ ಕುಟ್ಕೊಂಡಿರೋ ತುಳಸಿ ರಸನ ತಗೊಂಡು ಅದಕ್ಕೆ ಒಂದೇ ಒಂದು ಮೆಣಸನ್ನು ಹಾಕ್ತಿದ್ದೀನಿ ನಾನು. ತುಂಬ ಸ್ಟ್ರಾಂಗ್ ಹಾಕ್ಬಾರ್ದು ಮಕ್ಕಳಿಗೆ ಯಾವತ್ತು ಮೆಡಿಸಿನ್ನು. ಲೈಟಾಗಿ ಕೊಟ್ಟರು ಸಾಕು, ಕಮ್ಮಿ ಆಗುತ್ತೆ ಮನೆ ಮದ್ದು. ಆಮೇಲೆ ತಕ್ಷಣ ರಿಸಲ್ಟ್ ಕೊಟ್ಬಿಡಲ್ಲ. ಕೆಲವು ಮಕ್ಳಿಗೆ ಬೇಗ ಹಿಡಿಯುತ್ತೆ, ಕೆಲವು ಮಕ್ಕಳಿಗೆ 1-2-3 ದಿನ ಟೈಮ್ ತೊಗೊಳುತ್ತೆ. ಸೊ ಈ ಥರ ಮೆಣಸನ್ನು ಚೆನ್ನಾಗಿ ಉಚ್ಕೋಬೇಕು ಕಲ್ಲಿನ ಮೇಲೆ. ನೀವು ನೋಡ್ತಿರ್ಬೋದು ಬಿಳಿಗೆ ಅದ್ರ ಸತ್ವ ಹೇಗೆ ಬಿಟ್ಕೊಂಡಿದೆ ಅಂತ ಹೇಳಿ. ಸೊ ತುಳಸಿ, ಬ್ಲ್ಯಾಕ್ ಪೆಪ್ಪರ್ ಜೊತೆಗೆ ಟರ್ಮರಿಕ್ ಸ್ಟಿಕ್, ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂತಂದರೆ ಈ ಥರ ಅರಿಶಿನದ ಕೊಂಬು ಅಷ್ಟೇ. ಒಂದು ಸ್ವಲ್ಪ ಒಂದು ಚೂರು ತೋರಿಸ್ತೀನಿ ನೋಡಿ, ತೇತ್ಕೊಂಡ್ರೂ ಸಾಕು. ಯಾಕಂದರೆ ಇದರಲ್ಲಿ
ರೋಗ ನಿರೋಧಕ ಶಕ್ತಿ, ಈ ಆ್ಯಂಟಿಬಯೋಟಿಕ್ಸ್ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಸೊ ನ್ಯಾಚುರಲ್ಲಾಗಿ ವರ್ಕ್ ಆಗುತ್ತೆ ಟರ್ಮರಿಕನ್ನು ಯೂಸ್ ಮಾಡೋದ್ರಿಂದ. ನೋಡಿ ನಾನು ಇಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನೀಗ ಒಂದು ಒಳ್ಳೆ ತೊಗೊಂಡು, ಈ ಒಳ್ಳೆ ನಮ್ಮದು ನಾವು ಚಿಕ್ಕವರಿದ್ದಾಗ ನಮಗೆ ಹಾಕ್ತಿದ್ರಂತೆ ಈ ಒಳ್ಳೆಯಲ್ಲಿ ಏನೇ ಮೆಡಿಸಿನ್ಸ್ ಹಾಕಬೇಕಾದ್ರೂ. ಇವಾಗ ನಮ್ಮ ಮಕ್ಕಳಿಗೆ ಹಾಕ್ತಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇವಾಗ ಇದಕ್ಕೆ ಉಳಿದಿರೋ ಅಂಥ ತುಳಸಿ ರಸನ ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕ್ಕೋಬೇಕಾಗುತ್ತೆ. ಅಮ್ಮ ಕೆಲ್ಸಕ್ಕೆ ಹೊರಟ್ಬಿಟ್ಟಿದ್ರು. ಇವತ್ತು ನಾನೇ ಅವನಿಗೆ ಮೆಡಿಸಿನ್ ಹಾಕಬೇಕು. ನೋಡಿ ಎಷ್ಟು ಕೋಲ್ಡ್ ಆಗಿದೆ, ಮೂಗಲ್ಲಿ ಸೋರ್ತಾ ಇದೆ. ಮಕ್ಕಳು ಹುಷಾರು ತಪ್ಪಿಬಿಟ್ರೆ ನಮಗೆ ತಂದೆ ತಾಯಿಯಾಗಿ ಅಂದರೆ ಪೇರೆಂಟ್ಸಿಗೆ ಕೈಕಾಲು ಆಡೋದಿಲ್ಲ. ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಗಾಬರಿ ಆಗುತ್ತೆ. ಸೊ ಹೆದರ್ಕೋಬಾರ್ದು ಆ ಟೈಮಲ್ಲಿ. ನೋಡಿ ಅವನಿಗಿವಾಗ ಆಮೇಲೆ ಕೆಲವರು ಕೇಳ್ತೀರ, ಅಕ್ಕ ನೀವು ಮೆಡಿಸಿನ್ ಹಾಕಿದ್ರೋ ಇಲ್ವೋ ಅಂತ. ಅದಕ್ಕೆ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಮಗುದು ಅದು ಸ್ಕಿನ್ ವೈಟನಿಂಗ್ ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಮೊದಲು ತೋರಿಸಿದ ಮಗು ಬೇರೆ, ನೆಕ್ಸ್ಟು ತೋರಿಸಿದ ಮಗು ಬೇರೆ ಅಂತ ಕಮೆಂಟ್ ಮಾಡಿದರು ಒಬ್ಬರು ಸಿಸ್ಟರ್. ನಾನು ಹೇಳಿದೆ ಎರಡೂ ಕೂಡ ಯೋಹಿತಾನೆ ಅಂತೇಳಿ. ಸೊ ಬೇರೆ ಬೇರೆ ಮಗು ಅಲ್ಲ ಅದು. ಸೊ ನೋಡಿ ಈ ಥರ ಒಳ್ಳೆಯಲ್ಲಿ ಹಾಕೋದಷ್ಟು ಈಸಿಯಲ್ಲಿ ಒಂದು ಕಾಲು ಸಪೋರ್ಟ್ ತೊಗೊಂಡು ಜಿಗಿತಿದ್ದೆ. ನಾನು ಅದಕ್ಕೇ ಹೋಮ್ ರೆಮಿಡಿ ನಾನು ಮಾಡ್ತೀನಿ, ಅಮ್ಮನ ಕೈಲಿ ಕೊಟ್ಬಿಡ್ತೀನಿ ಹಾಕೋದಕ್ಕೆ. ಸೊ ಅಮ್ಮ ಹಾಕ್ತಾರೆ. ಫ್ರೆಂಡ್ಸ್ ನನ್ನನ್ನು ಇಗ್ನೋರ್ ಮಾಡಿ ನಾನು ಹೀಗಿದ್ದೀನಿ ಅಂತೇಳಿ, ಅಂದರೆ ತಲೆ ಬಾಚಿಲ್ಲ ಹಾಗೆ. ಯಾಕಂದರೆ ನನಗೆ ರೆಡಿ ಮಾಡಿಕೊಂಡು ವೀಡಿಯೋ ಮಾಡೋವಂಥ ಸಮಯ ಅಲ್ಲ ಇದು. ಸೊ ಮಕ್ಕಳಿರೋ ತಾಯಿಯರು ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊತೀನಿ. ಇದನ್ನು ಹಾಕಿ ಸ್ವಲ್ಪ ಹೊತ್ತಷ್ಟೇ ಹಾಗೆ ಕಿರಿಕಿರಿ ಮಾಡ್ತಾರೆ, ಆಮೇಲೆ ಸರಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಬಿದ್ದು ತಲೆ ಹೇಗೆ ಗಾಯ ಮಾಡ್ಕೊಂಡಿದ್ದಾನೆ. ಮನೆ ಒಳಗೆ ಬಿದ್ದಿದ್ದು ಓಡ್ತಾ ತುಂಬ ಬೇಜಾರಾಗ್ಬಿಡುತ್ತೆ ನಂಗೆ ಕೆಲವೊಮ್ಮೆ. ಯಾಕೋ ನನ್ನ ಟೈಮೇ ಇಲ್ಲಿ ಸರಿ ಇಲ್ಲ ಅನಿಸ್ತು. ಮತ್ತು ತಮ್ಮನೇಲೆಲ್ಲ ಹಾಕಿದ್ದೀನಿ. ನಾನು ಬದುಕಿದ್ದೆ ಹೆಚ್ಚು. ಯಾಕೆ ಅಂತಂದರೆ ಇದು ಹಸ್ಬೆಂಡ್ ಕೊಟ್ಟಿದ್ದ ಗಿಫ್ಟು. ನಾನು ಇದನ್ನು ನನ್ನ ಹಳೆ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇದನ್ನು ಚಿನ್ಮಯ್ ಆನ್ ಆಫ್ ಮಾಡೋದಕ್ಕೆ ಪ್ಲಗ್ ಹಾಕೋಕೆ ಹೋಗ್ತಿದ್ದೆ. ನಾನು ಅವನ ಹತ್ರ ಇಸ್ಕೊಂಡು, ನೀನು ಏನಾದರೂ ಮಾಡ್ಕೊಂಡಿಯಾ ಕೊಡಪ್ಪ ನಾನೇ ಹಾಕ್ತೀನಿ ಅಂತ ಹಾಕೋಕ್ಕೋದ್ರೆ ಅದು ಕರೆಂಟ್ ಹೊಡಿತು ನೋಡಿ, ಹೇಗೆ ಬಿಡ್ತು ಅನ್ನೋದೇ ಗೊತ್ತಿಲ್ಲ. ದೇವರೇ ಕಾಪಾಡಿದ್ರೇನೋ. ಸೊ ಲೆಫ್ಟ್ ಸೈಡ್ ಫುಲ್ಲು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅಂಥ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ನನ್ನ ಮಗ ಹಾಕಿದರೆ ಇನ್ನೇನು ಗತಿ ಆಗ್ತಿತ್ತು. ಸೊ ಮಕ್ಕಳಿರೋರು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇದು ಕಟ್ಟಾಗಿರಲಿಲ್ಲ, ಏನಿಲ್ಲ, ಅದು ಹೆಂಗೆ ಹೊಡಿತು ಅಂತಲೇ ಅರ್ಥ ಆಗಿಲ್ಲ. ಟೈಮ್ ಕೆಟ್ಟಾಗ ಹಾಗೆ. ಸೊ ಹುಷಾರಾಗಿರಬೇಕು. ಇದು ನೈಟ್ ಡಿನ್ನರ್ ನಮ್ಮ ಮನೇಲಿ ನೋಡಿ, ರಾಗಿ ಮುದ್ದೆ ಜೊತೆಗೆ ಬಸ್ಸಾರು. ಸೊ ಹೆಲ್ತಿಯಾದ ರೆಸಿಪಿ. ಕಾಂಬಿನೇಷನ್ ಏನಾಗಿ ಬಸ್ಸಾರು ಮಾಡಿದ್ದಾರೆ ಅಂತಂದರೆ ಕೋಸು ಜೊತೆಗೆ ಬೇಳೆ ಕಾಳು ಬೀನ್ಸ್. ಸೊ ಇಷ್ಟನ್ನು ಹಾಕಿ ಹೆಲ್ತಿಯಾದ ಒಂದು ಪಲ್ಯ. ಮೊಟ್ಟೆ ಬಗ್ಗೆ ಕೇಳಿದ್ರಿ, ಮೊಟ್ಟೆನ ತಿನ್ನಿಸ್ಬೋದಾ ಮಕ್ಕಳಿಗೆ ಅಕ್ಕ, ಹೇಗೆ ಮಗು ಕೊಡ್ಬೋದಾ ವಿಡಿಯೋ ಮಾಡಿ ಅಂತ. ಸೊ ನನ್ನ ಒಂದು ಎಕ್ಸ್ಪೀರಿಯೆನ್ಸ್, ನನ್ನ ಒಂದು ಒಪಿನಿಯನ್ನ ನಿಮ್ಮ ಹತ್ರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಚಿನ್ಮಯ್ಗೂ ಕೂಡ ಸ್ವಲ್ಪ ಕೋಲ್ಡ್ ಆಗಿದೆ. ಮಕ್ಕಳು ಒಬ್ರಿಗಾದರೆ ಇನ್ನೊಬ್ಬರಿಗೆ ಬೇಗ ಸ್ಪ್ರೆಡ್ ಆಗುತ್ತೆ. ಸೊ ತೊಂದರೆ ಇಲ್ಲ, ಹೆದರ್ಕೊಳ್ಳೋದು ಬೇಡ, ನಿಭಾಯಿಸೋಣ ಆರಾಮಾಗಿ. ಹೋಮ್ ರೆಮಿಡೀಸ್ ಇದೆಯಲ್ಲ, ನಿಮ್ಮ ಹತ್ರ ಶೇರ್ ಮಾಡಿದ್ದೀನಲ್ಲ, ಅದನ್ನೇ ನಾನು ಕೂಡ ಟ್ರೈ ಮಾಡೋದು. ಆ ಕಡೆ ಯಾಕೆ ಕುತ್ಕೊಳ್ಳಿಲ್ಲ ಅಂತಂದರೆ ಅಲ್ಲಿ ನಾವು ಓಡಾಡ್ತೀವಲ್ಲ, ಓಡಾಡೋ ದಾರಿಲಿ ಕುತ್ಕೊಂಡು ತಿನ್ನಿಸಿದ್ರೆ ಮಕ್ಕಳಿಗೆ ಕಾಲು ಧೂಳಾಗೋದು, ಲೂಸ್ ಮೋಷನ್ ಆಗೋದು ಅಂತಾರೆಲ್ಲ ಆಗುತ್ತೆ. ಸೊ ಕಾಲು ಧೂಳಾಗುತ್ತೆ ಅಂತ ಈ ಕಡೆ ಮಗುನ ಕರೆದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಒಂದು ಪುಟ್ಟ ವ್ಲಾಗ್ ಮಾಡಿದ್ದೀನಿ, ಹೋಮ್ ರೆಮಿಡಿ ತೋರಿಸಿದ್ದೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟೇ ಮೊಟ್ಟೆ ಕೊಡೋದಿಲ್ಲ ಇವತ್ತಿನಗೆ, ಊಟ ಮಾಡೋದಿಲ್ಲ ಅಂಥೇಳಿ ಎಂಡಲ್ಲಿ ಕೊಡ್ತೀನಿ. ಮೊದಲು ಪಲ್ಯ ತಿನ್ನಿಸಿ ನಂತರ ಮುದ್ದೆ ಒಂದು ಸ್ವಲ್ಪ ತಿನ್ನಿಸಿ ಒಂದೆರಡು ತುತ್ತು ತಿಂದರೂ ಸಾಕು. ಆಮೇಲೆ ಎಂಡಲ್ಲಿ ಒಂಚೂರು ಮೊಟ್ಟೆ ತಿನ್ನಿಸೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯನ ಇಲ್ಲಿ ನೀಡಿದ್ದೀರಾ. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ. ಕಷ್ಟ ಸುಖ ಅನ್ನೋದು ಎಲ್ಲರಲ್ಲೂ ಇರುತ್ತೆ. ಸೊ ಕಷ್ಟ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಸುಖ ಅನ್ನೋದು ಬರೋದೇ ಇಲ್ಲ ಅಂತೇನಿಲ್ಲ. ಒಂದಲ್ಲ ಒಂದಿನ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್.